ಮಳೆ ಮತ್ತು ಕಣ್ಣೀರಿನ ಬಗ್ಗೆ ನಾ ಬರೆದಂತಹ ಸಾಲುಗಳು ಈ ರೀತಿಯಾಗಿದೆ. ಮಳೆಗೆ ಆಕಾಶವೇ ಕಾರಣ ಎನ್ನುತ್ತಾರೆ, ಕಣ್ಣೀರಿಗೆ ಮನಸ್ಸೇ ಕಾರಣ ಎನ್ನುತ್ತಾರೆ. ಆದರೆ ಕೆಲವು ಮಳೆಗಳಿಗೆ ಮೋಡವೇ ಕಾರಣವಾಗಿರುವುದಿಲ್ಲ, ಕೆಲವು ಕಣ್ಣೀರಿಗೆ ದುಃಖವೂ ಕಾರಣವಾಗಿರುವುದಿಲ್ಲ. ಕೆಲವೊಮ್ಮೆ ಮಳೆ ಭೂಮಿಯನ್ನ ಹಗುರವಾಗಿಸಲು ಸುರಿಯುತ್ತದೆ, ಕೆಲವೊಮ್ಮೆ ಕಣ್ಣೀರು ಹೃದಯವನ್ನ ಹಗುರವಾಗಿಸಲು ಹರಿಯುತ್ತದೆ. ಮಳೆ ಬಿದ್ದರೆ ಮಣ್ಣಿನ ಪರಿಮಳ ಹುಟ್ಟುತ್ತದೆ, ಕಣ್ಣೀರು ಬಿದ್ದರೆ ಮನಸ್ಸಿನ ನಿಜವಾದ ಪರಿಮಳ ತಿಳಿಯುತ್ತದೆ. ಕೊನೆಗೆ ಅರಿವಾಗುವುದು ಒಂದೇ, ಮಳೆ ನಿಂತರೆ ಭೂಮಿ ಹಸಿರಾಗುತ್ತದೆ, ಮಳೆ ನಿಂತರೆ ಭೂಮಿ ಹಸಿರಾಗುತ್ತದೆ. ಕಣ್ಣೀರು ನಿಂತರೆ ಮನಸ್ಸು ಸ್ವಲ್ಪ ಬಲವಾಗುತ್ತದೆ, ಕಣ್ಣೀರು ನಿಂತರೆ ಮನಸ್ಸು ಸ್ವಲ್ಪ ಬಲವಾಗುತ್ತದೆ. ಏಕೆಂದರೆ ಕೆಲವು ಮಳೆಗಳು ಭೂಮಿಯನ್ನ ಬದುಕಿಸುತ್ತದೆ, ಕೆಲವು ಕಣ್ಣೀರು ಮನುಷ್ಯನನ್ನೇ ಬದುಕಿಸುತ್ತದೆ. ಹೇಗಿದೆ ಕವಿತೆ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.